ರಾಜಕೀಯ ಮತ್ತು ನಮ್ಮ ಒಡನಾಟ ಅಂತಂದ್ರೆ ದಿವಂಗತ ಮರಳಿಗಾರ ಚಿನ್ನಣ್ಣವರನ್ನ ನೆನೆಸಬೇಕಾಗುತ್ತೆ ಇರುವರನ್ನು ಸ್ಮರಿಸುತ್ತಾ ವೇದಿಕೆಯಲ್ಲಿ ನನ್ನೊಂದಿಗೆ ಆಸೀನರಾಗಿರತಕ್ಕಂತ ನಮ್ಮ ತಾಲೂಕಿನ ಮಾಜಿ ಜನಪ್ರಿಯ ಶಾಸಕರು ಆತ್ಮೀಯರಾದಂತ ಒತ್ತೂರು ಮಂಜುನಾಥ್ ಅವರೇ ಈ ಗ್ರಾಮದ ಹಿರಿಯರಾದಂತ ಹಿರಿಯಪ್ಪ ಅವರೇ ರಾಮಣ್ಣ ಅವರೇ ರಾಜೇಂದ್ರ ಗೌಡರೇ ಶೇಖರ್ ಅವರೇ ಉಜ್ಜಲ ಮಂಜು ಅವರೇ ವಿಶೇಷವಾಗಿ ಈ ಕಾರ್ಯಕ್ರಮದ ರುವಾರಿ ಮತ್ತು ನಮ್ಮ ವ್ಯವಸಾಯ ಸಭಾ ಸಹಕಾರ ಸಂಘದ ಅಧ್ಯಕ್ಷರಾದಂತ ಅಮರನಾಥ ಸ್ವಾಮಿ ಅವರೇ ಮರಳುಗಟ್ಟ ಕೇಶವ ಅವರೇ ಆತ್ಮೀಯರು ಹಿರಿಯರಾದಂತ ಮುನಿಯಪ್ಪನವರೇ ವಿವೇಕಾನಂದ ಗೌಡರೇ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದ ರವಿ ಅವರೇ ಇನ್ನು ಹೇಳಿಕೆಯಲ್ಲಿ ಬಹಳಷ್ಟು ಇದ್ದಾರೆ ದಯವಿಟ್ಟು ಕ್ಷಮಿಸಬೇಕು ಯಾಕಂದ್ರೆ ಸ್ವಾಗತ ಭಾಷಣ ಬಹಳಷ್ಟು ಆಗುತ್ತೆ ಕ್ಷಮಿಸಬೇಕು ತಮ್ಮೆಲ್ಲರಿಗೂ ವಂದಿಸ್ತಾ ವಿಶೇಷವಾಗಿ ನಮ್ಮ ವೇದಿಕೆ ಮುಂಭಾಗದಲ್ಲಿ ಇರತಕ್ಕಂತ ನಮ್ಮ ಮೆಜಾರಿಟಿ ಅಕ್ಕ ತಂಗಿಯರು ಯಾಕಂದ್ರೆ ಪುರುಷರಿಗಿಂತ ನಮ್ಮವರೇ ಜಾಸ್ತಿ ಇದ್ದಾರೆ ಅವರು ನಮ್ಮವರು ಇರೇನಾ ವೆರಿ ಗುಡ್ ವೆರಿ ಗುಡ್ ಯಾಕ್ರಮ್ಮ ನನಗೆ ಹಿಂಗ ಅವಮಾನ ಮಾಡ್ತೀರಾ ಏನಾದ್ರೂ ಹೇಳಿದಾಗ ನೀವು ಹೆಂಗಿರ್ಬೇಕು ಇವತ್ತು ಇವತ್ತು ವೇದಿಕೆ ಮುಂಭಾಗದಲ್ಲಿ ಇರತಕ್ಕಂತ ನನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮದರಿಗೆ ವಂದಿಸ್ತಾ ಈ ಊರ್ಕೊಂಡ್ಬಿಟ್ಟು ವ್ಯವಸಾಯ ಸೇವಾ ಸಹಕಾರ ಸಂಘದ ಮುಖೇನ 400 ಕುಟುಂಬಗಳಿಗೆ ನಾವು ಸಾಲ ವಿತರಣಾ ಕಾರ್ಯಕ್ರಮ ಮಾಡಿದೀವಿ ನಾನು ಬಂದಾಗಲೇ ಹೇಳಿದ್ದಿದ್ದೆ ನಮಗೆ 400 ಬಹಳಷ್ಟು ಕಮ್ಮಿ ಇದೆ ಮುಲಬಾಳ್ ತಾಲ್ಲೂಕಲ್ಲಿ ಅತಿ ಕಮ್ಮಿ ಇರತಕ್ಕಂತ ಸೊಸೈಟಿ ಅಂದ್ರೆ ಊರ್ಕೊಂಡ್ಬಿಟ್ಟು ಸೊಸೈಟಿ ಅದರಿಂದ ಇನ್ನಷ್ಟು 400 ಅಲ್ಲ 4000 ಮಹಿಳಾ ಸಂಘಗಳಿಗೆ ಸ್ವಾವಲಂಬಿ ಜೀವನ ಮಾಡೋದಕ್ಕೆ ತಮ್ಮ ಕಾಲ ಮೇಲೆ ಕಾಲು ನಿಂತುಕೊಂಡು ಜೀವನ ಮಾಡುವಂತ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಡಿಸಿಸಿ ಬ್ಯಾಂಕ್ ಕಾರ್ಯ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಕಟ್ರಮ್ಮ ಹೇಳ್ತಾ ಇದ್ದಾನೆ ನೀವು ಹಿಂಗೇ ಇದ್ದೀರಾ ಈಗ ವ್ಯವಸಾಯ ಸೇವಾ ಸಂಘದ ಮುಖಾಂತರ ಕೃಷಿ ಸಾಲ ಕೊಡಿಸಿದ್ದೀವಿ ಮಹಿಳಾ ಸಂಘಕ್ಕೆ ಸಾಲ ಕೊಟ್ಟಿದ್ದೀವಿ ನಾನು ರೀಸೆಂಟ್ ಆಗಿ ಅಂದ್ರೆ ಒಂದು 2 ತಿಂಗಳು ಆಯ್ತು ಇಲ್ಲಿ ಕೊಟ್ಟ ಸಾಲ 2 ತಿಂಗಳಿಂದ ಇದೆ ವೇದಿಕೆಯಲ್ಲಿ ನಾನು ಬಂದು ಸಾಲ ಹಂಚಿಕೊಂಡು ಹೋದವು ಇಲ್ಲಿ ಬಹಳಷ್ಟು ನನ್ನ ಅಕ್ಕ ತಂಗಿಯರು ಬಹಳ ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಡಿಸಿಸಿ ಬ್ಯಾಂಕಿನ ಪರವಾಗಿ ನನ್ನ ಒಂದು ದೊಡ್ಡ ಸಲಾಮ್ ಹಾಕ್ತೀನಿ ಇವತ್ತು ದಿವಸ ಕೊತ್ತೂರು ಮಂಜನ್ ಕರೀಬೇಕು ಅಂತ ಹೇಳಿ ತಾವು ನಮ್ಮ ಅಮರಪ್ಪ ಕೇಶವ ಮತ್ತು ನಮ್ಮ ಮರಳಿ ಶಂಕರ್ ಇವರ ಜೊತೆ ಎಲ್ಲ ಹೇಳಿರಬಹುದು ನಾನು ಏನೋ ಕಾರ್ಯಕ್ರಮ ಇರುತ್ತೆ ಹೇಳಬರೋಣ ಅಂದ್ಕೊಂಡಿದ್ದೆ ಇವತ್ತು ಬಂದಾಗ ನೋಡಿದೆ ನಿಮ್ಮ ಸ್ವಾಗತ ಅಭೂತಪೂರ್ವವಾದಂತ ಸ್ವಾಗತ ಈ ಸ್ವಾಗತಕ್ಕೆ ಕೊತ್ತೂರು ಮಂಜುನಾಥ್ ಮತ್ತು ಬಳಗದಿಂದ ನಿಮಗೆಲ್ಲರಿಗೂ ಶರಣು ಶರಣು ಶರಣಾರ್ಥಿ ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ಬಹಳ ವೈಭವಪತ್ವಾಗಿತ್ತು ಬಹುಶಃ ನನಗೆ ಅನಿಸುತ್ತೆ ಕೊತ್ತೂರು ಮಂಜುನಾಥ್ ಸಲ 2023 ರಲ್ಲಿ ಶಾಸಕರಾದ್ರೆ ಮೊದಲನೇ ಬಾರಿಯಾಗಿ ಇವರಿಗೆ ಬರ್ತಾರೆ ಅಂತ ಯಾಕಂದ್ರೆ ಅಷ್ಟು ಚೆನ್ನಾಗಿ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದೀರಾ ಅಷ್ಟು ಚೆನ್ನಾಗಿ ನೀವು ಅವರು ರಿಸೀವ್ ಮಾಡ್ಕೊಂಡಿದ್ದೀರಾ ನಿಮ್ಮ ಅಭಿಮಾನ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಅದೇ ರೀತಿಯಾಗಿ ಅವರಲ್ಲಿ ಇರಲಿ ನಿಮಗೆ ಗೊತ್ತು ನಾನೇನು ವೇದಿಕೆಯಲ್ಲಿ ಹೇಳಬೇಕಾಗಿಲ್ಲ ಕೊತ್ತೂರು ಮಂಜುನಾಥ್ ಅವರ ಸೇವೆ ಮುನಬಾಳ್ ತಾಲ್ಲೂಕಲ್ಲ ಪಕ್ಕದ ತಾಲ್ಲೂಕಗಳು ಕೂಡ ಅಬ್ತಾ ಇದೆ ಹೌದಾ ಅದರಲ್ಲಿ ಮುನಬಾಳ್ ತಾಲ್ಲೂಕಲ್ಲಿ ಯಾವಾಗದೇ ಗ್ರಾಮವನ್ನು ಕೂಡ ಬಿಟ್ಟಿಲ್ಲ ಪಕ್ಷಾಯಿತವಾಗಿ ಜಾತ್ಯಾತೀತವಾಗಿ ಅದನ್ನ ಒಂದು ಸರ್ವಿಸ್ ಅನ್ನು ಕೊಡ್ತಾ ಇದ್ದಾನೆ ಅದನ್ನು ಗುರುತಿಸಬೇಕಾಗುತ್ತೆ ಅಂತವರನ್ನ ಬೆಳೆಸಬೇಕಾಗುತ್ತೆ ಬೆಳೆಸಿ ಉಳಿಸಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳನ್ನು ಗ್ರಾಮಗಳಲ್ಲಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕಾಗುತ್ತೆ ಆ ಕೈ ಜೋಡಿಸುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ ಅಂತ ಹೇಳಿ ನಾನು ನಮ್ಮಪ್ಪ ನಿಮ್ಮ ದೊಡ್ಡ ಚಪ್ಪಾಳೆಯೊಂದಿಗೆ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಕೆಲಸದಾಗಿ ನಾನು ಹೇಳೋದು ಮಟ್ಟಿಗಾದ್ರೆ ಇಲ್ಲಿ ಸೊಸೈಟಿ ಶಂಕರಪ್ಪ ಮೊದಲು ಸೆಕ್ರೆಟರಿ ಆಗಿದ್ದ ಲಕ್ಷ್ಮಣರಾಯಣ ಇವರೆಲ್ಲ ಕೂಡ ನಿರ್ದೇಶಕರಾಗಿದ್ದರು ನರಸಿ ಲಕ್ಷ್ಮಣ ಇದ್ದಾನಾ ಪಟ್ಟುಬಿಟ್ಟನಲ್ಲೇ ಓಕೆ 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 ಈಗ ನಮ್ಮ ಅಮರನಾಥ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಇನ್ನು ಹೆಚ್ಚು ಹೆಚ್ಚು ಸ
ಸಾಲಗಳನ್ನೆಲ್ಲ ನೀಡೋಣ. ಅದರ ಜೊತೆಗೆ ಟ್ರ್ಯಾಕ್ಟರ್ ಆಗಲಿ, ಕುರಿಗೆ ಸಾಕಾಣಿಕೆಗಾಗಲಿ, ಹಸು ಸಾಕಾಣಿಕೆಗಾಗಲಿ, ಮೇಕೆ ಸಾಕಾಣಿಕೆಗಿಂತ ಎಂ ಟಿ ಲೋನ್ ಅಂತೀವಿ, ಅಂಥ ಲೋನ್ಗಳು ಎಷ್ಟೇ ಬರಲಿ ಅದನ್ನು ಕೊಡಿಸ್ಕೊಡೋದಕ್ಕೆ ನಾನು ಬದ್ಧನಾಗಿದ್ದೀನಿ ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಆಗಿ. ನಾನು ಮೋಸ್ಟಲ್ಲಿ ಎಲ್ಲರೂ ಹೇಳಿದ್ದೀನಿ, ನಾ ಪೇರು ನೀಲ್ಕಂಠಗೌಡ, ನಾ ಪೇರು ಮಾರ್ಚಯ್ಯಂಡ ನೀಲ್ಕಂಠಗೌಡ ಅನ್ನೋದು ನೀರ್ಗೆಟ್ಟಪ್ಪ ನಂಡ ನೀನು ತುಂಬೆತ್ತ ಗ್ರಿಡಗೊಂಡ ನಮ್ಮನ್ನ ಮೊಳ್ಳಕ್ಕಂತ ನಿಲ್ತಿಪ್ಪಂಡ ಅಂತ. ಹೌದಾ ಕಟ್ರಮ್ಮ? ಇರಪ್ಪನ ಲೆಕ್ಕಪಟ್ಟು ನಾನು ತಿಳ್ತಾ ಉಂಟಾ ಇರ್ಲಿ. ಈಗ ಈ ಸೊಸೈಟಿ ಇನ್ನೂ ಹೆಚ್ಚಾಗಿ ಬೆಳೆಸಬೇಕು, ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಬಾರ್ಡಿಂದ ಬಡ್ಡಿ ರಹಿತ 25 ಲಕ್ಷ ರೂಪಾಯಿ ಸಾಲನ್ನ ಬಿಲ್ಡಿಂಗ್ ಕಟ್ಟೋದಕ್ಕೆ ಹಾಕ್ಸಿದ್ದೀವಿ. ಉತ್ತಮವಾದಂಥ ಬಿಲ್ಡಿಂಗ್ ಆಗಬೇಕು ಇಲ್ಲಿ. ನೀವು ನಾವು ಎಲ್ಲರೂ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಸೊಸೈಟಿಯನ್ನು ಅಭಿವೃದ್ಧಿ ಪಡಿಸೋಣ. ಈಗ ಮುಳಬಾಗಿಲ ತಾಲೂಕಲ್ಲಿ ಸುಮಾರು 27 ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಕಾರ್ಯಪ್ರವೃತ್ತಿಯಾಗಿ ಉತ್ತಮವಾದಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಗರ್ವವಾಗಿ ಎದು ತಡೆತಪ್ಪಿ ಹೇಳಬಲ್ಲೆ, ಯಾವುದೇ ಸೊಸೈಟಿಯಲ್ಲಿ ಲಂಚರಹಿತ, ಆಧಾರ ರಹಿತ, ಬಡ್ಡಿ ರಹಿತ ಅಂತ ಸಾಲಗಳನ್ನು ವಿತರಣೆ ಮಾಡ್ತಾ ಇದ್ವಿ. ನಮ್ಮ ತಾಲೂಕಿನ ಪ್ರತಿ ಊರಿಗೂ ಬಿಟ್ಟಿದೆ ಡಿ ಸಿ ಬ್ಯಾಂಕ್. ಅದನ್ನು ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮ ಮಾಡೋಣ. ನಾನು ಇವತ್ತು ಘಂಟಾಘೋಷವಾಗಿ ಹೇಳಬಲ್ಲೆ, ಆ ಒಂದು ಕಾರ್ಯಕ್ರಮಗಳೆಲ್ಲ ಮಾಡಬೇಕಾದ್ರೆ ನಾನು ಈ ಮುಳಬಾಗಿಲ ತಾಲೂಕು ನಿರ್ದೇಶನದಾಗ ಅಲ್ಲಿ ಹೋಗಿ ಕೆಲಸ ಮಾಡಬೇಕಾದ್ರೆ, ಅಲ್ಲಿ ಕೆಲಸ ಮಾಡಬೇಕಾದ್ರೆ ಅದಕ್ಕೆಲ್ಲರೂ ಕೂಡ ವಿಶೇಷವಾಗಿ ಕೊತ್ತೂರು ಮಂಜುನಾಥ್ ಅವರ ಸಹಕಾರದಿಂದ ನಾನು ಇವತ್ತು ಡೈರೆಕ್ಟರ್ ಆಗಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲ ತಾಲೂಕಿನ ಧ್ವನಿಯನ್ನ ಗಟ್ಟು ಧ್ವನಿಯಲ್ಲಿ ಮಾತನಾಡುವಂತ ಒಂದು ಶಕ್ತಿ ನನಗೆ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ನನ್ನ ಅಕ್ಕ ತಂಗಿಯರು ಇವತ್ತು ಈ ಕುಂಭಮೇಳ ಸ್ವಾಗತ ಮಾಡಿದರು, ಅವ್ರಿಗೂ ಕೂಡ ಕೊತ್ತೂರು ಮಂಜುನಾಥ್ ಮತ್ತು ಬಳಗದ ವತಿಯಿಂದ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಬಹಳಷ್ಟು ಸ್ವಚ್ಛವಾಗಿ, ನೀಟಾಗಿ, ಬಹಳ ಅದ್ಧೂರಿಯಾಗಿ ಮಾಡಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ನಮ್ಮ ವಂದನೆಗಳನ್ನು ತಿಳಿಸ್ತಾ, ಅಭಿವೃದ್ಧಿ ವಿಷಯಕ್ಕೆ ಬಂದಾಗ ನಾವೇನು ಕೊತ್ತೂರು ಮಂಜುನಾಥ್ ಬಳಗದಲ್ಲಿದ್ದೀವೋ ಅವರೆಲ್ಲರೂ ಕೂಡ ಯಾವುದೇ ಒಂದು ಕೆಲಸಕ್ಕೆ ಹೋಗಲಿ, ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು, ಡಿ ಸಿ ಬ್ಯಾಂಕ್ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಎಲ್ಲೇ ಹೋದರೂ ಕೂಡ ಉತ್ತಮವಾದಂಥ ಕೆಲಸಗಳನ್ನು ಮಾಡಿ ಜನರಿಗೆ ತೋರಿಸ್ಕೊಟ್ಟು ಬರುವಂಥವ್ರು. ಈಗ ಮಂಜುನಾಥ್ ಅವರು ಎಮ್ ಎಲ್ ಎ ಇದ್ದಾಗ ಅಭಿವೃದ್ಧಿಗಳು ಹಂಗಾಗಿತ್ತು ಅಂತ ಕೂಡ ನಿಮ್ಮೆಲ್ರಿಗೂ ಗೊತ್ತು. ಕೆಲವು ಟೀಕಾಕಾರರು ಹೇಳ್ತಾ ಇದ್ರು ಕೊತ್ತೂರು ಮಂಜುನಾಥ್ ಅವರು ಏನ್ ಮಾಡಿದ್ರು ಅಂತ. ಅದಕ್ಕೊಂದು ಬುಕ್ಕೇ ಮಾಡಿಬಿಟ್ಟಿದ್ವು, ಬುಕ್ಕುಗಳು ಕೊಟ್ಟು, ಬುಕ್ಕುಗಳು ಕೊಟ್ಟು ಅವ್ರಿಗೆ ಹೇಳಿದ್ವು ನೀವು ಇದ್ರಲ್ಲಿ ಏನಾದರೂ ಸುಳ್ಳು ಪಳ್ಳು ಇದ್ರೆ ನೀವು ವೇದಿಕೆಗೆ ಬನ್ನಿ ಚಾಲೆಂಜ್ ಮಾಡೋಣ ಅಂತ. ಅಷ್ಟಂತ ಒಂದು ಉತ್ತಮವಾದಂಥ ಕೆಲಸಗಳಾಗಿತ್ತು. ಮುಂದೆ ಅಂತ ಕೆಲಸಗಳಾಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ ಇರಬೇಕು, ನಮ್ಮೆಲ್ಲರ ಮೇಲೂ ಕೂಡ ಇರಬೇಕು ಅಂತೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.